ಗುರುದೇವ ಬಲಭದ್ರನು ನನ್ನ ಪಕ್ಷವನ್ನು ವಹಿಸಿದನು. ಇನ್ನು ನನಗೆ ಸರಿಸಮನಾಗಿ ನಿಲ್ಲಬಲ್ಲ ವೀರರು ಈ ಧೋರುಣಿಯೊಳಗೆ ಅಧಾವನಿರುವನು. ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದು ಬಂದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ನಾನು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದು ಬಂದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ನಾನು ಪಾಂಡವ ಸೈನ್ಯ. ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ತಿಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಸಿರ ಆರಿಸುವ ವೀರ ಕರ್ಣನ. ಭೀಮನನ್ನು ತಿಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಸಿರ ಆರಿಸುವ ವೀರ ಕರ್ಣನ. ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಲ ಶಕುನಿ ಸೈಂಧವಾದಿ ಸಮರ ವೀರರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಲ ಶಕುನಿ ಸೈಂಧವಾದಿ ಸಮರ ವೀರರು. ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ನಮ್ಮಣ್ಣನಾದ ಬಲಭದ್ರ ದೇವನು ದುರ್ಯೋಧನನಿಗೆ ಯುದ್ಧರಂಗದಲ್ಲಿ ಸಹಾಯವನ್ನು ಮಾಡುವೆಂದು ವಚನವನ್ನೇ ಕೊಟ್ಟಿರುವನು. ಇರಲಿ, ನಮ್ಮಣ್ಣನಾದರೂ ಅಲಾಯುಧಗಳನ್ನು ಹಿಡಿದು ಯುದ್ಧರಂಗದಲ್ಲಿ ನಿಂತರೆ ನಮ್ಮಣ್ಣನನ್ನು ಜಯಿಸತಕ್ಕಂಥ ವೀರರು ಯಾರೂ ಇಲ್ಲ. ಇರಲಿ, ನಾನು ಅದಕ್ಕೀಗ ಒಂದು ಉಪಾಯವನ್ನು ಸೂಚಿಸುವೆನು. ನನ್ನ ಮಾಯೆಯಿಂದ ಒಂದು ಗೋವನ್ನು ನಿರ್ಮಿಸಿ ಆ ಗೋವು ನಮ್ಮ ಅಣ್ಣನನ್ನು ಹಿಂಬಾಲಿಸುವಂತೆ ಮಾಡುವೆನು. ಕೋಪಗೊಂಡ ನಮ್ಮ ಅಣ್ಣನು ಒಂದು ಸಣ್ಣ ಕಲ್ಲಿನಿಂದ ಹೊಡೆದ ಮಾತ್ರಕ್ಕೆ ಗೋವು ಮೃತಪಡುವಂತೆ ಮಾಡುವೆನು. ಆಗ ನಮ್ಮ ಅಣ್ಣನಾದ ಬಲಭದ್ರ ದೇವನು ನನ್ನನ್ನು ಯಾಚಿಸುವನು. ಯೋಗ ಮಾಯೆ, ಜಾಗೃತಳಾಗು. ಇದೇನಿದು? ನಮ್ಮ ಉದ್ಯಾನವನವು ಇಷ್ಟೊಂದು ಸುಂದರವಾಗಿ ಕಾಣುತ್ತಿಲ್ಲ. ಅದೂ ಇರಲಿ, ಇನ್ನೂ ಸ್ವಲ್ಪ ಮುಂದೆ ಇದೇನಿದು? ನಮ್ಮ ಉದ್ಯಾನವನವನ್ನು ಯಾವುದೋ ಒಂದು ಗೋವು ಬಂದು ಹಾಳು ಮಾಡುತ್ತಿರೋ. ಇರಲಿ, ಇದನ್ನು ಓಡಿಸಲು ಹೊರಡು ಇಲ್ಲಿಂದ. ಏನಿದು? ಓಡಿಸಲು ಹೋದರೆ ಇದು ನನ್ನನ್ನೇ ತಿವಿಲು ಬರುತ್ತಿರೋಲ್ಲ. ಇರಲಿ, ಇದಕ್ಕೆ ತಕ್ಕ ಶಾಸನೆಯನ್ನು ಮಾಡೋನು. ಏ ಪಶುವೆ, ಹೊರಡು ಇಲ್ಲಿಂದ. ಅಯ್ಯೋ, ಇದೆಯೇ ಶಿವ ಶಿವ, ಗೋತ್ಯ ದೋಷಕ್ಕೆ ದುರಿಯಾದನಲ್ಲ. ಅಯ್ಯೋ ಪರಮಾತ್ಮ, ಹಕ್ಕಟ್ಟ ಕಟ್ಟ ಗೋ ಅತ್ಯಯ ಮಾಡಿ ಪಾಪಕ್ಕೆ ಗುರಿಯಾದೆ. ಅಯ್ಯೋ ಮೋಸಕ್ಕೆ ಒಳಗಾದೆ, ಅಯ್ಯೋ ಕರ್ಮಕ್ಕೆ ಗುರಿಯಾದೆ. ಅಯ್ಯೋ ಶಿವಸ್ವಾಮಿ, ಹಕ್ಕಟ್ಟ ಕಟ್ಟ ಗೋ ಅತ್ಯಯ ಮಾಡಿ ಪಾಪಕ್ಕೆ ಗುರಿಯಾದೆ. ಅಯ್ಯೋ ಮೋಸಕ್ಕೆ ಒಳಗಾದೆ, ಅಯ್ಯೋ ಕರ್ಮಕ್ಕೆ ಗುರಿಯಾದೆ. ಘೋರಾರಣ್ಯದಿ ಗೋ ಮಾತೆಯನ್ನು ಕೊಂದೆನು ಕೋಪದಲ್ಲಿ.
ಕೊಂದ ಪಾಪವ ಸಲಹುವ ಪರಿಯ ಕೊಂದ ಪಾಪವ ಸಲಹುವ ಪರಿಯ ಕಾಣೆನು ನಾನೆಂದು ಅಯ್ಯೋ ಕಾಣೆನು ನಾನೆಂದು ಕಟ ಕಟ ಓ ಅತ್ಯಯ ಮಾಡಿ ಪಾಪಕ್ಕೆ ಗುರಿಯಾದೆ ಅಯ್ಯೋ ಮೋಸಕ್ಕೆ ಒಳಗಾದೆ ಅಯ್ಯೋ ಕರ್ಮಕ್ಕೆ ಗುರಿಯಾದೆ ಅಯ್ಯೋ ಶಿವಶಿವಾಗಿದೆ ಯಾದವ ಕುಲಕ್ಕೆ ವೇದವು ಒದಗಿತು ಸಾಧಿಪ ಪರ್ಯಂತ ಅಯ್ಯೋ ಇದೇ ಯಾದವ ಕುಲಕ್ಕೆ ವೇದವು ಒದಗಿತು ಸಾಧಿಪ ಪರ್ಯಂತ ಅಯ್ಯೋ ಸಾಧಿಪ ಪರ್ಯಂತ ಅಯ್ಯೋ ಸಾಧಿಪ ಪರ್ಯಂತ ಅಕಟ ಕಟ್ಟ ಓ ಅತ್ಯಯ ಮಾಡಿ ಪಾಪಕ್ಕೆ ಗುರಿಯಾದೆ ಅಯ್ಯೋ ಮೋಸಕ್ಕೆ ಒಳಗಾದೆ ಅಯ್ಯೋ ಕರ್ಮಕ್ಕೆ ಗುರಿಯಾದೆ ಅಯ್ಯೋ ವಿಧಿ ಉದ್ಯಾನವನವನ್ನು ಹಾಳು ಮಾಡುತ್ತಿದ್ದ ಈ ಗೋವನ್ನು ಓಡಿಸಲು ನೆಪ ಮಾತ್ರಕ್ಕೆ ಒಂದು ಸಣ್ಣ ಶಿಲೆಯಿಂದ ಹೊಡೆದಿ ಅದು ತಕ್ಷಣವೇ ಪ್ರಾಣ ಬಿಟ್ಟಿತ್ತಲ್ಲ ಮುಂದೇನು ಗತಿ ನನಗೆ ಗೋತ್ಯಾದೋಷವು ಸೃಷ್ಟಿಯಾಯಿತಲ್ಲ ಕೃಷ್ಣ ಎಲ್ಲಿರುವೆ ಬೇಗ ಬಾ ಅಣ್ಣ ನಮಸ್ಕರಿಸುವೆನು ನನ್ನನ್ನು ಇಷ್ಟೊಂದು ತುರ್ತುವಾಗಿ ಕರೆಸಲು ಕಾರಣವೇನಣ್ಣ ಈ ವಿಚಾರವನ್ನು ನಾನು ಏನೆಂದು ಹೇಳಲಿ ಏನಾಯ್ತಣ್ಣ ಒಂದೇನೆ ನಾನಿಂದು ಗೋವಂದನು ಕೃಷ್ಣ ಒಂದೇನೆ ನಾನಿಂದು ಗೋವಂದನ ತಿಳಿಯದೆ ಆ ವಿಧಿಯ ಸ್ವಭಾವವ ತಿಳಿಯದೆ ಆ ವಿಧಿಯ ಸ್ವಭಾವ ಒಂದೇನೆ ನಾನಿಂದು ಗೋವಂದನ ಕೃಷ್ಣ ಏನೊಂದನರಿಯದ ಗೋ ಏನೊಂದನರಿಯದ ಗೋ ಈ ಜಗದೊಳಗಪ್ಪಿತು ಸಾವೋ ಕೃಷ್ಣ ಏನೊಂದನರಿಯದ ಗೋ ಈ ಜಗದೊಳಗಪ್ಪಿತು ಸಾವೋ ಕಂಡರೆ ನಗದಿರುವುದೇ ಈ ಜಗವು ಕಂಡರೆ ನಗದಿರುವುದೇ ಈ ಜಗವು ಯಾರಾಗುವರೆ ಪಾಪಿಗೆ ನೆರವು ಕೃಷ್ಣ ಯಾರಾಗುವರೆ ಪಾಪಿಗೆ ನೆರವು ಒಂದೇನೆ ನಾನಿಂದು ಗೋವಂದನ ಒಂದೇನೆ ನಾನಿಂದು ಗೋವಂದನ ಒಂದೇನೆ ನಾನಿಂದು ಗೋವಂದನ ಕೃಷ್ಣ ಅಣ್ಣ ಈ ವಿಚಾರವನ್ನು ನಾನು ಏನೊಂದು ಏನಾಯ್ತಣ್ಣ ಉದ್ಯಾನವನವನ್ನು ಹಾಳು ಮಾಡಿದ್ದ ಈ ಗೋವನ್ನು ಓಡಿಸಲು ನಮ್ಮ ಮಾತ್ರಕ್ಕೆ ಒಂದು ಸಣ್ಣ ಶಿಲೆಯಿಂದ ಹೊಡೆದೆ ಅದು ತಕ್ಷಣವೇ ಪ್ರಾಣ ಬಿಟ್ಟಿತು ಏನಣ್ಣ ಗೋವತ್ಯೆ ಮಾಡಿದೆ ಗೋವತ್ಯ ಪಾಪಕ್ಕೆ ಪರಿಹಾರವು ನನಗೇನು ಕಂಡು ಬರುತ್ತಿಲ್ಲವಲ್ಲಣ್ಣ ಕೃಷ್ಣ ಈ ಗೋತ್ಯ ದೋಷಕ್ಕೆ ಯಾವುದಾದ್ರೂ ಒಂದು ಸಣ್ಣ ಉಪಾಯ ಇದ್ದರೆ ಹೇಳು ಅಣ್ಣ ನನಗೆ ಯಾವ ಉಪಾಯವೂ ಕಂಡು ಬರುತ್ತಿಲ್ಲವಲ್ಲಣ್ಣ ನಾನು ಏನು ಮಾಡಲಿ ಅಣ್ಣ ಕೃಷ್ಣ ನಾನು ನೀನು ಹೇಳಿದಂತೆ ಮಾಡೋನು ಯಾವುದಾದ್ರೂ ಒಂದು ಉಪಾಯವನ್ನು ಹೇಳು ಅಣ್ಣ ಗೋಹತ್ಯೆ ಮಾಡಿದವರು ಇಂದಿನಿಂದ ಹಲವಾರು ಪುಣ್ಯ ನದಿಗಳಲ್ಲಿ ಸ್ನಾನಾದಿಗಳನ್ನು ಮಾಡಿಕೊಂಡು ಬಂದರೆ ಹಲವಾರು ಗೋಪುರಗಳನ್ನು ಭೂಪ್ರದಕ್ಷಿಣೆಯನ್ನು ಮಾಡಿಕೊಂಡು ಬಂದರೆ ಗೋಹತ್ಯೆ ಪಾಪ ಪರಿಹಾರವಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪ ಮುನಿಗಳು ಹೇಳುತ್ತಿದ್ದರು. ಅದರಂತೆ ನೀನು ಮಾಡಲು ಸಿದ್ಧನೇನಣ್ಣ? ಕೃಷ್ಣ, ನೀನು ಹೇಳಿದಂತೆ ನಾನು ಇಂದಿನಿಂದ 21 ದಿವಸ ಭೂಪ್ರದರ್ಶನಿಗೆ ಹೊರಡನು. ರಾಜ್ಯದ ವಿಚಾರದಲ್ಲಿ ತುಂಬಾ ಹೆಚ್ಚು ನಾನೇನು ಬರುತ್ತೇನೆ. ಅಣ್ಣ ಕೃಷ್ಣ, ಏಕೆ? ಯುದ್ಧರಂಗದಲ್ಲಿ ಆ ದುರ್ಯೋಧನನಿಗೆ
ಸಹಾಯವನ್ನು ಮಾಡುವೆಂದು ವಚನವನ್ನೇ ಕೊಟ್ಟಿರುವೆ ಅಲ್ಲಣ್ಣ. ಕೃಷ್ಣ, ಸುಯೋಧನಂತೆ ಯುದ್ಧವಂತೆ ದುರ್ಯೋಧನಂತೆ. ನನ್ನ ಪಾಡೆ ಹೀಗಾಗಿರುವಾಗ ಯಾರ ಪಾಡೆ ಏನಾದನು? ಮೊದಲು ನನಗೆ ಗೋತ್ಯಾದೋಷ ಪರಿಯಾದರೆ ಅಷ್ಟೇ ಸಾಕು, ನಾನು ಬರ್ತೇನೆ. ಶಂಭೋ ಹರ ಮಹಾದೇವ. ಅಣ್ಣ ನಿನ್ನ ನಂಬಿದವರ ಗತಿ. ಆಹಾ, ಅಣ್ಣನು ಭೂ ಸಂಚಾರವನ್ನು ಮುಗಿಸಿಕೊಂಡು ಬರುವಷ್ಟರಲ್ಲಿ ಕುರುಕ್ಷೇತ್ರವೆಂಬ ಮಹಾಯುದ್ಧವನ್ನು ಸಂಪೂರ್ಣವಾಗಿ ನಾಶಪಡಿಸುವೆನು. ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ, ಏನಾಗಿ ಜನಿಸಿದರು ಹೆಣ್ಣಿನ ಜನ್ಮ ಬೇಡವೋ. ಓ ದೀನ ಬಾಂಧವ, ಜ್ಞಾನದಯ ಸಿಂಧು. ಓ ದೀನ ಬಾಂಧವ, ಜ್ಞಾನದಯ ಸಿಂಧು. ಕ್ಷೀಣಮೋದುದು ಅಂತಃಕರಣ, ಚೋಣಿಯೋ ಜೀವಿಮದೆಂದು ನಾ. ಕ್ಷೀಣಮೋದುದು ಅಂತಃಕರಣ, ಚೋಣಿಯೋ ಜೀವಿಮದೆಂದು ನಾ. ಓ ದೀನ ಬಾಂಧವ, ಜ್ಞಾನದಯ ಸಿಂಧು. ತನುವು ನೀನೆ ಮನವು ನೀನೆ, ಮಾನ ಪ್ರಾಣ ಸಮಸ್ತಂ ನೀನೆ. ಕೃಷ್ಣ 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 ತನುವು ನೀನೆ ಮನವು ನೀನೆ, ಮಾನ ಪ್ರಾಣ ಸಮಸ್ತವು ನೀನೆ. ಕೆದರಿದೆನ್ನ ಕೇಶರಾಶಿ ಗುರುಳರಿದೆಯ ರಕ್ತಮೈ, ಕಾಳ ಸರ್ಪದಂತೆ ಎಳೆಚಾಚಿ ನಿಂತಿದೆ. ಸಂತೆಯನ್ನು ಸಮಾಧಿಗೊಳಿಸಿ ಘೋರಯುದ್ಧ ಆಹ್ವಾನಿಸಿ, ಸಂತೆಯನ್ನು ಸಮಾಧಿಗೊಳಿಸಿ ಘೋರಯುದ್ಧ ಆಹ್ವಾನಿಸಿ. ಕಟ್ಟಿದ ಮುಡಿ ಬಿಚ್ಚಿಕೊಳ್ಳೆನು ಕಡು ಎನಗಗಯನ, ಬಿಚ್ಚಿದ ಮುಡಿ ಕಟ್ಟಿಕೊಳ್ಳೆನು ಕಡು ಎನಗಗಯನ. ಓ ದೀನ ಬಾಂಧವ, ಜ್ಞಾನದಯ ಸಿಂಧು. ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ, ಕೃಷ್ಣ. ಪಾಂಚಾಲಿ, ಕಳೆದ ದುರ್ಘಟನೆಗಳನ್ನು ನೆನೆದು ಈಗೇಕೆ ಮನಸ್ಧೈರ್ಯವನ್ನು ಕಳೆದುಕೊಳ್ಳಿವೆ? ಶಾಂತಳಾಗು ಪಾಂಚಾಲಿ, ಶಾಂತಳಾಗು. ಸಹಿಸೆನು ಅಪಮಾನವ, ಸಹಿಸೆನು ಅಪಮಾನವ,
ತಡೆಯನು ಮನದ ಕೋಪವನಾನು ಸಹಿಸೆನು ಅಪಮಾನವ ಒಪ್ಪಿ ಗೌರವನ ತೊಡೆಯನ್ನು ಮುರಿದು ಒಪ್ಪಿ ಗೌರವನ ತೊಡೆಯನ್ನು ಮುರಿದು ತುರುಳದು ಚೌದನ ಒಡಲನ್ನು ಬಗೆದು ಒಪ್ಪಿ ಗೌರವನ ತೊಡೆಯನ್ನು ಮುರಿದು ತುರುಳದು ಚೌದನ ಒಡಲನ್ನು ಬಗೆದು ತುರದೋಳುರುಳರ ಮುಡಿ ಕುಡಿದೈವೆ ತುರದೋಳುರುಳರ ಮುಡಿ ಕುಡಿದೈವೆ ಸಹಿಸೆನು ಅಪಮಾನವ ತಡೆಯನು ಮನದ ಕೋಪವನ ಸಹಿಸೆನು ಅಪಮಾನವ ಕಪಿಗಳ ತೊಂದಿಗೆ ಬಲ ಬಲ ದುರುಳರ ಗೆಲ್ಲುವೆ ಬಲೆ ಬಲೆ ಕಪಿಗಳ ತೊಂದಿಗೆ ಬಲ ಬಲ ದುರುಳರ ಗೆಲ್ಲುವೆ ಬಲೆ ಬಲೆ ದುರದೋಳುರರ ಮುಡಿ ಕುಡಿಗೈವೆ ದುರದೋಳುರರ ಮುಡಿ ಕುಡಿಗೈವೆ ಸಹಿಸೆನು ಅಪಮಾನ ತಡೆಯನು ಮನದ ಕೋಪವನ ಸಹಿಸೆನು ಅಪಮಾನವ ಸಹಿಸೆನು ಅಪಮಾನವ ಸಹಿಸೆನು ಏನು ಹೇಳಿದೆ ಅಗ್ರಜ ಶಾಂತಿ ಶಾಂತಿ ಇನ್ನು ಬಿಟ್ಟಿಲ್ಲವೇ ನನ್ನ ಆ ಹುಚ್ಚು ತನ್ನ ಭ್ರಾಂತಿ ನೆರೆದ ಸಭಿಕರ ಮಧ್ಯದಲ್ಲಿ ಪೋಂಚೋಲಿಗೆ ಬಿರುಮುಡಿಯನ್ನು ಜಗಿಸಿ ತಂದಾಗ ಆಗ ಎಲ್ಲಿ ಹೋಯ್ತನ್ನ ಈ ನಿನ್ನ ಶಾಂತಿ ನಮ್ಮೆಲ್ಲರಿಗೂ ವಿಷದ ಕಜ್ಜಾಯನ್ನು ಉಣಿಸಿ ಹೊರಗಿನ ಮನೆಯನ್ನು ಬೆಂಕಿ ಚರ್ಚಿಸಿದಾಗ ಆಗ ಎಲ್ಲಿ ಹೋಯ್ತು ನಿನ್ನ ಬಣ್ಣದಲ್ಲಿ ಶಾಂತಿ ಬಾ ದ್ರೌಪದಿ ನನ್ನ ತೊಡೆಯ ಮೇಲೆ ಕುಳಿತುಕೋಬಾ ಎಂದು ಕರೆದ ಅಟ್ಟಹಾಸವನ್ನು ಅದೆಷ್ಟರ ಮಟ್ಟಿಗಿರುವುದೋ ನಾನು ನೋಡಲೇಬೇಕು ಛೇ ಮದಾಂದಾಶಿರ ಕಳವರಿಸಿ ಛೇ ಮದಾಂದಾಶಿರ ಕಳವರಿಸಿ ತರಣಿಗೆ ಗೆಲುವುದೇ ಬಿಡಚಲವಾ ಛೇ ಮದಾಂದಾಶಿರ ಕಳವರಿಸಿ ತರಣಿಗೆ ಗೆಲುವುದೇ ಬಿಡಚಲವ ಬಂಡರರುಂಡರ ಖಂಡಿತ ದೊರೆಯೋಣ ಬಂಡರರುಂಡರ ಖಂಡಿತ ಸೇರಿನ ಪರಿಚಯ ಫಲ ಸಾಧಿಸುವೆ ಸೇರಿನ ಪರಿಚಯ ಫಲ ಸಾಧಿಸುವೆ ಸೇರಿನ ಪರಿಚಯ ಫಲ ಸಾಧಿಸುವೆ ಸೇರಿನ ಪರಿಚಯ ಫಲ ಸಾಧಿಸುವೆ ಸೇ ಮನೋಂದೋಷಿರಗಳವರು ಧರಣಿಗೆ ಕೇಳಿತು ಬಿಡಚಲವ ಬಿಡಚಲೋ ಬಿಡಚಲವೋ ಭೀಮಸೇನ ನಿನ್ನ ಹೃದಯಾಂತಳದ ಯಾವುದ್ರ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನ ಈಗಾಗಲೇ ನಮ್ಮ ಪಕ್ಷವನ್ನು ವಹಿಸಿದ್ರೆಂದು ದೂತನು ಸಮಾಚಾರವನ್ನು ತಂದವನಲ್ಲವೇ? ಅದು ಯದುಪತಿ ನಗುತ್ತದ ಇತ್ತಲೇ ಬರುತ್ತಿರುವರು. ಪರಮಾತ್ಮ ಈ ಪಾಂಡುಪುತ್ರ ಪ್ರಣಾಮಗಳನ್ನು ಸ್ವೀಕರಿಸಿ. ಪರಮಾತ್ಮ ಭೀಮನ ಒಂದು ಪ್ರಣಾಮವನ್ನು ಸ್ವೀಕರಿಸೋ. ನಿನಗೂ ಮಂಗಳವಾಗಲಿ ಭೀಮ. ಓ ಪಾಂಡುರಂಗ ಪ್ರಭು ವಿಠಲ ವೇಣುಗೋಪಾಲ
ಪಾಂಡವರ ಪ್ರೇತಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮೊರೆ ನಾಸಿ ನಮ್ಮ ಪಕ್ಷಮ ವಹಿಸಿದೆ. ದೇವ ನೀನು ನಮ್ಮ ಮೇಲಿಟ್ಟು ಪ್ರೀತಿಯು ಅಪಾರವಾದದ್ದು ಮಹಾಮಹಿಮ. ಧರ್ಮನಂದನ, ಪರಮಾತ್ಮ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆಯಲ್ಲ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶವಲ್ಲವೇ? ಅದು ಹಾಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧ ಎಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಲೇ ಕಲುಷಿತೇ ಆದ ಭರತ ಭೂಮಾತೆ ಶಿರದಡಿಯಲ್ಲಿ ಹೆಬ್ಬು ಕಟ್ಟಿದ ರಕ್ತದ ಕಣಗಳನ್ನು ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲು ಹೇಳು ದೇವ, ಹೇಳು. ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಸಮರವನಲ್ಲನೆಯ ಅಪವಿತ್ರ ಮುಂದೆ ಘೋರ ಇಂದವ ವೀಕ್ಷಿಸಿ ಸಹಿಮನ ದಿಟದಿ ತರಡು ಸಂಧಿಗೆ ಆಪತ್ಬಂಧುವೆ ಕರ ಮುಗಿದು ಬೇಡುವೆನು ಕೃಷ್ಣ. ಕರಮಿಗಿದು ಬೇಡುವೆನು ಕೃಷ್ಣ. ಕಾಳಗ ಅಸಮದ ನನ್ನಿಂದ ಒಂದು ತೃಣವಾದ ಪ್ರಾಣವು ನೋವಾಗುವುದು ನಾನು ಸಹಿಸಲು ಅಂದ ಬಳಿಕ ನೀನೀಗಲೇ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧನೆ ಇದು. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನು ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತ ಮದಿಗೆ ಗೌರವರು ಸಂಸ್ಕೃತಿಗೆ ಸಲ್ಲದು. ಮದಿಗೆ ಗೌರವರು ಸಂಸ್ಕೃತಿಗೆ ಸಲ್ಲದು. ನಮಗೆ ಸಲ್ಲದು, ನಮಗೆ ಸಲ್ಲದು. ಅಂದ ಪಾಂಡ ಜನಕರಾಣೆ ಬಂದಿದೆ ನಿನಗೆ
ನಮ್ಮಗಳ ಅಭಿಮತ. ನಮ್ಮಗಳ ಅಭಿಮತಕ್ಕೆ ಅಗ್ರ ಜನ್ಮಗೊಂಡು ಧರ್ಮದ ಕಟ್ಟು ಬೃಹದಾಕಾರವಾದ ಕೋಟೆಯಿಂದ ಭದ್ರವಾಗಿ ಬಳಸಲಿದೆ. ಅದನ್ನು ಭೇದಿಸಿ ನುಗ್ಗುಣವೆಂದರೆ ಅಗ್ರಜ ನಮ್ಮ ಪಾಶ ಭದ್ರವಾಗಿ ಬಂಧಿಸಿದೆ. ಸುಡಬೇಕು ನಮ್ಮ ಈ ಏರಿ ಜನ್ಮ. ಭೀಮಸೇನ, ನೀನು ಸಂಧಿಗೆ ಸನ್ನದ್ಧಿಸಿದಂತೆ. ಇನ್ನು ಅರ್ಜುನ, ದೇವ, ಆದಿಯಿಂದಲೂ ಅಪಮಾನ ಅಪಜಯ ಅನಿಷ್ಟಗಳೇ ನಮ್ಮ ಇಷ್ಟದೈವಗಳಾದವು. ಅದನ್ನು ಭೇದಿಸಿ ನುಗ್ಗೋಣವೆಂದರೆ ಅಗ್ರಜನೆಂಬ ಮಮಕಾರವು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಚೈತೆ, ಸುಡಬೇಕು ನಮ್ಮ ಏಡಿ ಜನ್ಮವನ್ನು. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತಿಗೆ ಪ್ರತಿಯನ್ನಾಡುವರೆ. ತಂಗಿ ದೃಪದ ನರೇಂದ್ರ ನಂದಿನಿ, ಅಣ್ಣ, ಏಕಮ್ಮ ಕಿನ್ನಳಾಗಿರುವೆ. ಮಡದಿ ನಿನ್ನ ಪತಿಯ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತವೂ ತಾನೇ. ಅಣ್ಣ, ಮಡದಿಗಾದ ಅಪಮಾನದ ಕಡೆ ಲೇಷ ಮಾತ್ರವೂ ಗಮನ ಕೊಡದೆ ಬಾರಿಗೂ ಸಂಧಿಯಾಗಿ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ನಾನು ಧರ್ಮ ಸಮ್ಮತವೆಂದು ಹೇಗೆ ಹೇಳಲಿ ಅಣ್ಣ? ಜನಾರ್ದನ
ಧರ್ಮರಾಯ ಧರ್ಮ ಧರ್ಮವೆಂದು ಅಗಲಿರುಳು ಹಂಬಲಿಸುತ್ತ ಚೂಚಿನ ವ್ಯಾಮೋಹವು ತಲೆಗೇರಿ ಧರ್ಮ ಪತ್ನಿಯನ್ನೇ ಪಣವಾಗಿಟ್ಟು ಸೋತ ಧರ್ಮ ಪ್ರಭು ಇವರ ಅಭಿಪ್ರಾಯ ಧರ್ಮ ಸಮ್ಮತ ಲೋಕಸಮ್ಮ. ಓಹೋ, ಭೀಮಸೇನ ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಭಂಡವಕನನ್ನು ಕೊಂದ ಈ ಮಹಾಧೋರ್ದಂಡ ನಿನಗೇಕೆ ಬೇಕು? ಈ ಗದಾದಂಡವನ್ನು ಬಿಸಾಡಿ ಕೈಯಲ್ಲಿ ಸಾಕು ಮಾಡಿ. ಅರ್ಜುನ, ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ಧನಂಜಯ ಈ ದಶನಾಮಧ್ಯೆಯ ನಿನಗೇಕೆ ಬೇಕು? ಈ ಗೋಂಡಿವೆವನ್ನು ಬಿಸಾಡಿ ಕೈಗೆ ಬಳಲು ತಟ್ಟಿಕೋ. ಅಣ್ಣ, ಇವರು ಯಾರು ನನ್ನ ಪತಿಗಳಲ್ಲ. ಅಣ್ಣ, ಇವರು ಯಾರು ನನ್ನ ಪತಿಗಳಲ್ಲ. ಪಾಂಚಾಲಿಯ ಪಾಲಿನ ಮೃತ್ಯು ಸ್ವರೂಪಿಗಳು. ಅಣ್ಣ, ನನ್ನ ಪ್ರತಿಜ್ಞೆಯು ನೆರವೇರಬೇಕಾದರೆ ನಾನೇ ರಣರಂಗಕ್ಕೆ ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಂಡನು. ಇಲ್ಲವೆಂದರೆ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಗೆ ಆಹುತಿಯಾಗುವೆನಣ್ಣ. ಅಗ್ನಿಗೆ ಆಹುತಿಯಾಗುವೆ ಪರಮಾತ್ಮ. ಈಗ ಚೆನ್ನಾಯಿತು. ಸಹಚರರ ಐವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯವು ಈಗಾಗಿತ್ತಲ್ಲವೆಂದು ಕೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಸಾಕು ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೆ ಏನು ಹೇಳು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದೂ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯಳಾದ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮ ಐವರ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ ನಾಲ್ವರ ಅವಳ ಪತಿಗಳಲ್ಲವೇನು? ಅದನ್ನು ಅವರೇ ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವೇ ಇಲ್ಲದೆ ಅಂದು ಗುರುಸಭೆಯಲ್ಲಿ ಬಂಡ ದುಶಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆ ನೆನು ದನಗದ ದಂಡದಿ ಆ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆ ನೆನು ನುಡಿದೆಯೋ ನೀನಂದು ಗಂಡುಗಲಿ ಡಂಬದ ನುಡಿಯ ಭಾವ ನುಡಿದು ಮರೆತೆಯೋ ಮರೆತು ನಿದ್ರೆಯೊಳಿಯೋ ಹಿಡಿಂಬ ಮನೋಹರ ಫಲಶೂನ್ಯತೆಯ ಕುಲ ಏನು ಕಲೆಗಳನ್ನು ಕೊಟ್ಟಿದ್ದಾಗ ಮುಗಿಸಿಕೊಳ್ಳುವೆ, ಕಳೆದಾಗ ಮುಗಿಸಿಕೊಳ್ಳುವೆ. ಫಲಶೂನ್ಯತೆಯ ಕುಲ ಏನು ಕಳೆದಾಗ ಮುಗಿಸಿಕೊಳ್ಳುವೆ, ಕಳೆದಾಗ ಮುಗಿಸಿಕೊಳ್ಳುವೆ. ಪಾಂಡವರ ಸಿಯ ತೋರು ಬಂದು
ಚಂಡ ಕೌರವರ ಕುಂದಿಗೆ ಸೇಲೆ ಪಾಂಡವರ ಋಷಿಯ ತೋರುವರ ಮುಟ್ಟಿದ ಚಂಡ ಕೌರವರ ಕುಂದಿಗೆ ಕಂಡ ಎಲುಬುಗಳ ತುಂಡರಿಗೆ ಕಳಚಂಡಿ ಗೌತನು ಮಾಡಿಸುವೆ ಕಂಡ ಎಲುಬುಗಳ ತುಂಡರಿಗೆ ಕಳಚಂಡಿ ಗೌತನು ಮಾಡಿಸುವೆ ಬೋರ್ಗೆರುವ ಆರ್ಭಟಿಸಿ ಬೋರ್ಗೆರುವ ಕಾಡಿಗೆಚ್ಚಿನ ಆರ್ಭಟಿಸಿ ಭೀಮನ ಕಲೆಯ ಪ್ರಚಂಡವನ್ನು ತೋರ್ಪಡಿಸಿ ಭೀಮನ ಕಲೆಯ ಪ್ರಚಂಡವನ್ನು ತೋರ್ಪಡಿಸಿ ಕಲ್ಪದಿಂದ ಬೆರೆವ ಕುರುಕುಲವನ್ನು ಕಾಲನಿ ಗಿರಿದು ಗಿರಗಿ ನನ್ನ ಕಪ್ಪಳಿಸಲು ಶಾಂತನಾಗು ಭೀಮಸೇನ, ಶಾಂತನಾಗು. ಬಲಶೂನ್ಯತೆಯ ಗುಣ ಹೇಳಿ ತಂಡಕ್ಕೆ ತಲೆ ಕಳೆದುಕೊಂಡು ಭಾಗವಹಿಸಿಕೊಳ್ಳುವೆ ಕಳೆದಾಗಿಸಿಕೊಳ್ಳುವೆ. ಅಡಗಲಿ ಈ ನಿನ್ನ ಕೂಗು ಕಂಟಕದ ಕರೆಯುವ ಬೆನ್ನುಡಿ. ಕಣ್ಣೀರ ಕರೆಯದಿರುವಲ್ಲವೇ ಈ ನಿನ್ನ ಕಣ್ಣೀರ ಬದಲಾಗಿ ಹಾಗೆ ಹೆಂಡಿನ ಕಣ್ಣಿ ಶಾಸ್ತ್ರ ಮುರಿ ಕಮ್ಮಣಿ ಅಂತರಿಸುವೆ. ಕಾಲನೇ ಕೌರವನ ಬೆಂಬಲಗಳ ನಿಲ್ಲಲಿ ಕಾಲಕ್ಕೆ ಕುರು ಸಮುದ್ರ ಸೆಳೆ ತರುವೆ ನಾವು. ದುರ್ಯೋಧನ ದುಶ್ಯಾಸನ ದುಷ್ಟಕೀರು ಬಗೆದು ಮಾತಿಗೆ ದುರ್ಯೋಧನ ತೊಳೆಯ ಕೇಳೇ ದುಪದಸುತ್ತೆ ಕಟ್ಟಿಸುವೆ ಈ ನಿನ್ನ ಬಿರು ಮುಡಿಯ ಒಣದಿರು ವೆಟೆಯ. ಏ ನರಕ ಮರ್ದನ ಕೇಳನ್ನ ಬಿಮತ ಕಾರ್ಮೋಳ ನಡಿಗೆ ಬರು ಈ ಭೂಮಿ ಗುಡಿಗೆ ಬರಿ ಹುಟ್ಟಿರ ಬಸಲೆ ತಪ್ಪ ಓರ್ ಕರೆಯಲೇ ಕಾರ್ಮೋಳ ನಡಿಗೆ ಬೆದರು ಈ ಭೂಮಿ ಗುಡಿಗೆ ಬರಿ ಹುಟ್ಟಿರ ಬಸಲೆ ತಪ್ಪ ಓರ್ ಕರೆಯಲೇ ಗುರುವರ ಶಿರವನ್ನು ಕಡಿಯಲು ಬಿಡದ ಗುರುವರ ಶಿರವನ್ನು ಕಡಿಯಲು ಸರದಿ ಕಂತದಲ್ಲಿ ಮಳೆಗೆ ವಿಜಯವ ಸರದಿ ಕಂತದಲ್ಲಿ ಮಳೆಗೆ ಗುರುಕುಲವಾ ತೊಡಗಿರುವೆ ಗುರುಕುಲವಾ ತೊಡಗಿರುವೆ ಸೂರ ಗೌರವನ ಪರಿಪರಿವಿಸದಲ್ಲಿ ಸೂರ ಗೌರವನ ಪರಿಪರಿ ನೋಡ ನಡಿಗೆ ಬೆದರು ಈ ಭೂಮಿ ಗುಡಿಗೆ ಬೆರಿ ಹುಟ್ಟಿರ ಬಸಲೆ ತಪ್ಪ ಓರ್ ಕರೆಯಲೇ. ವಾಸುದೇವ ದಯಮಾಡಿ ಈ ಸಂಧಿ ನಿರಾಕರಿಸಿ ಬಿಡು. ಭೀಮಸೇನ, ಭೀಮಸೇನ, ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲುಣಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ ಹಿಂದೆ ನಮಗೆ ಅನೇಕ ಕಷ್ಟ ಕ್ಲೇಶಗಳನ್ನು ಉಂಟು ಮಾಡಿದ ಆ ಪಾಷಂಡಿಗಳಲ್ಲಿ ನಮಗೆ ಸಂಧಿಯೇ. ಪಾಲಾಕ್ಷಣಂ ಮೆಚ್ಚಿಸೆ ಪಡೆದನ ಪಾಶುಪದಾಸ್ತ್ರವಂ ವಿಧ ವಿಧಾಸ್ತ್ರ ಪ್ರಯೋಗದೆ ಗಳಿಸಿದ ನಾಂ ವಿಧೇನೆಂಬ ಪೆಸರ ಹರಿಗಳ ತಗೈಯಲ್ ಅಮಿತೋತ್ಸಾಹದಿಂದಿಯ ಅನುದರ ಈ ಪರಿನೋಯಿಪುದು ತರವ ಧರ್ಮದಗೆ ಕೃಷ್ಣ. ದೇವ, ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಂದ್ರಾರ್ಥಕವಾಗಿ ಬೆಳಗಬೇಕಾದರೆ ನಾವೀ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇ ತೀರಬೇಕು. ಅರ್ಜುನ, ಧರ್ಮನಂದನ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ನಿನ್ನ ಮಾತಿಗೆ ತಲೆಬಾಗಿದರು. ಆದರೆ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಹತ್ತಿ ಉರಿಯುತ್ತಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ಪರಿತಪಿಸುತ್ತಿರುವರು. ಇಂತಹ ಸಂಕಟದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವ ಧರ್ಮನಂದನ?
ಧರ್ಮನಂದನ, ನನ್ನ ಬುದ್ಧಿಗೆ ಮಂಕು ಗವಿದಂತಾಗಿದೆ. ನನ್ನ ಸಮಸ್ತ ವಿಚಾರನ ಅರಿತ ಪ್ರಭು ನೀನು. ಇನ್ನು ಮುಂದೆ ನಿನ್ನ ಇಚ್ಛೆಯಂತೆ ಮಾಡು ಪರಮಾತ್ಮ. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆಯು ಹಾರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದಲೇ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ತುರುಸದು. ತಮ್ಮ ಇಚ್ಛೆಯಂತೆ ಪರಮಾತ್ಮ. ಅಣ್ಣ, ಸಹೋದರಿ, ಧರ್ಮಜನ ಮಾತಿನಂತೆ ಸಂಧಿಯನ್ನು ಮಾಡಿಕೊಂಡು ಬರಬೇಡವೆಂದು ಕೈ ಜೋಡಿಸಿ ಬೇಡಿಕೊಳ್ಬೇನಣ್ಣ. ಚಿಂತೆ ಪಡದಿರು ಶಾಂತಿಯ ತಾಳೆ ಸದಯೇ ನಿನ್ನಯ ಮನ. ಚಿಂತೆ ಪಡದಿರು ಶಾಂತಿಯ ತಾಳೆ ಸದಯೇ ನಿನ್ನಯ ಮನ. ಚಿಂತೆ ಪಡದಿರು ವ್ಯಾಕುಲ ಪಡಲೇಕೆ ನನ್ನ ಮನಕ್ಕೆ ಶಾಂತಿ. ನೀನು ಸುನಗುತ್ತಿರೆ ನನ್ನ ಮನಕ್ಕೆ ಶಾಂತಿ. ನಿನ್ನ ಎಣಿಗೆಗಾಗಿಯೇ ಮರದಿಯ ವಿಶ್ರಾಂತಿ. ನಿನ್ನ ಎಣಿಗೆಗಾಗಿಯೇ ಮರದಿಯ ವಿಶ್ರಾಂತಿ. ಹೃದಯ ನಿಮಗೆಂದು ಒಳಗೆ ಬಂದಿರುವುದು ಚಿಂತೆ ಪಡದೆ ಶಾಂತಿಯ ತಾಳೆ ಸದಯೇ ನಿನ್ನಯ ಮನ. ಚಿಂತೆ ಪಡದಿರು ಮದಿಸಿದ ಕೌರವರ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಳು ಮೆರೆಸಿ. ಮದಿಸಿದ ಕೌರವರ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲು ಮೆರೆಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ಸತ್ಫಲಾಂತ ನನ್ನ ದರ್ಪ ಮುರಿಯುವೆ ಕವಿತ್ವದ ದಿಗ್ವಿಜಯ ಮೆರೆಸುವೆ. ಸತ್ಫಲಾಂತ ನನ್ನ ದರ್ಪ ಮುರಿಯುವೆ ಕವಿತ್ವದ ದಿಗ್ವಿಜಯ. ಚಿಂತೆ ಪಡದಿರು ಶಾಂತಿಯ ತಾಳೆ ಸದಯೇ ನಿನ್ನಯ ಮನ. ಚಿಂತೆ ಪಡದಿರು ಮನಗಳು. ಚಿಂತೆ ಪಡದಿರು ಸದಯ. ಚಿಂತೆ ಪಡದಿರು ತಂಗಿ, ಸರ್ವ ಪ್ರಕಾರದಿಂದಲೂ ಆ ದುರ್ಯೋಧನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವೆನು ತಂಗಿ. ನೀನಿನ್ನು ನಿಶ್ಚಿಂತೆಯಿಂದ ಇರೋಳಾಗು ತಂಗಿ. ಆಗಲಿ ಪರಮಾತ್ಮ.